ನಮಸ್ತೆ ಗೆಳೆಯರೆ, ಇನ್ನೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಹೋಗ್ತಾ ಇರೋದು ಎಲ್ಲಿ ಅಂದರೆ ನಾರಾಯಣಗಿರಿ ಅಂತ ಬಹಳ ಕಡಿಮೆ ಜನಕ್ಕೆ ಗೊತ್ತಿರೋ ಒಂದು ಪ್ಲೇಸು. ಆ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ ಇವಾಗ. ಇದು ಇರೋದು ಎಲ್ಲಿ ಅಂದರೆ ರಾಮನಗರ ಜಿಲ್ಲೆಯಲ್ಲಿರುವಂಥ ಜಲಮಂಗಲ ಅನ್ನೋ ಒಂದು ಗ್ರಾಮದಲ್ಲಿ ಬರುತ್ತೆ ಈ ನಾರಾಯಣಗಿರಿ ಬೆಟ್ಟ. ಇದು ಭಾರಿ ಕಡಿಮೆ ಜನ ಗೊತ್ತಿರೋ ಪ್ಲೇಸು. ಹಾಗಾಗಿ ನಾನು ಹೋಗ್ಬಿಟ್ಟು ನಿಮಗೆಲ್ಲ ತೋರಿಸೋ ಪ್ರಯತ್ನವನ್ನು ಮಾಡೋಣ ಅಂತ ಇವತ್ತು ಬಂದಿದ್ದೀನಿ ಇಲ್ಲಿ. ಇದು ಬೆಂಗಳೂರಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳೋದಾದರೆ ಕೇವಲ ಒಂದು 70 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ರಾಮನಗರದಿಂದ ಒಂದು 16 ಕಿಲೋಮೀಟ್ರ್ ದೂರ ಆಗುತ್ತೆ. ನಾವು ಬೆಳಗ್ಗೆ ಸುಮಾರು 5:30 ಅಷ್ಟೊತ್ತಿಗೆ ಹೊರಟ್ವಿ. ಇವಾಗ ಒಂದು 7 ಗಂಟೆ ಆಗ್ತಾ ಇದೆ. ಇವಾಗ ರಾಮನಗರ ದಾಟ್ಬಿಟ್ಟು ಜಲಮಂಗಲ ಅನ್ನೋ ಗ್ರಾಮದ ಹತ್ರ ಬರ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಹಳ್ಳಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿದೆ ಹಳ್ಳಿ ನೋಡೋಕ್ಕೆ. ನೋಡಿ ಗೆಳೆಯರೆ, ನೀವು ನೋಡ್ತಾ ಇರುವುದು ಮುಂದ್ಗಡೆ ತುಂಬ ಮಂಜಿಂದ ತುಂಬಿರೋ ಒಂದು ಬೆಟ್ಟನೇ ನಾರಾಯಣಗಿರಿ ಬೆಟ್ಟ. ಇಲ್ಲಿಂದ ಕೇವಲ ಒಂದು 3-4 ಕಿಲೋಮೀಟರ್ಸ್ ಆಗುತ್ತೆ. ಇಲ್ಲಿಂದಾನೇ ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದಮೇಲೆ ಅಲ್ಲಿಂದ ಇನ್ನೆಷ್ಟು ಚೆನ್ನಾಗಿರಬೇಡ. ಹೋಗಿ ನೋಡೋಣ ಯಾವ ಥರ ಚೆನ್ನಾಗಿದೆ ಅಂತ. ಈ ಕಡೆ ಎಲ್ಲ ಬರೀ ಮಾವಿನ ತೋಪುಗಳೇ ಜಾಸ್ತಿ ಇರೋದು. ಮಾವಿನ ಕೃಷಿನೇ ಮಾಡ್ತಾರೆ ಅಂತ ಕಾಣಿಸುತ್ತೆ. ಬೇರೆ ಏನೂ ಬೆಳೆ ಬೆಳೆಯೋ ಥರ ನನಗಂತೂ ಕಾಣಿಸಿಲ್ಲ. ಬರೀ ಮಾವಿನ ತೋಪು, ಅಲ್ಲಿಂದ ಇಲ್ಲಿ ತನಕನೂ ಮಾವಿನ ತೋಪೇ ಕಾಣ್ತಾ ಇರೋದು. ನೋಡಿ ಗೆಳೆಯರೆ, ನಿಮ್ಮ ಬಲಗಡೆ ಒಂದು ಕೆರೆ ಕಾಣ್ತಾ ಇದೆ, ಅದ್ರ ಮೇಲ್ಗಡೆ ಒಂದು ಬೆಟ್ಟನೂ ಕಾಣ್ತಾ ಇದೆ. ಅದೇನೇ ನಾನು ಹೋಗೋ ಇವಾಗ ನಾರಾಯಣಗಿರಿ ಬೆಟ್ಟ. ಇಲ್ಲಿಂದ ನೋಡೋಕ್ಕಂತೂ ತುಂಬ ಅದ್ಭುತವಾದಂಥ ಒಂದು ವ್ಯೂ ಕಾಣ್ತಾ ಇದೆ. ಜನನೂ ಅಷ್ಟೊಂದು ಬಂದಾಗಿಲ್ಲ, ಯಾಕೆಂದರೆ ಇದು ತುಂಬ ಜನಕ್ಕೆ ಇಂಥ ಒಂದು ಜಾಗ ಇದೆ ಅಂತಲೇ ಗೊತ್ತಿಲ್ಲ. ನಾನು ಗೂಗಲ್ ಮ್ಯಾಪಲ್ಲಿ ನೋಡ್ತಾ ಇದ್ದೆ, ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿದೆ. ಕೇವಲ ಒಂದು 176 ಜನ ಏನೋ ರಿವ್ಯೂ ಕೊಟ್ಟಿದ್ದಾರೆ. ನೋಡಿ ಮುಂದ್ಗಡೆ ಎಷ್ಟು ದೊಡ್ಡದಾಗಿದೆ ಬೆಟ್ಟ ಅಂತ. ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಯಾರ್ಯಾರು ಬಂದಿದ್ದಾರೆ ಇವಾಗ, ಇವರು ಅಲ್ಲೋಗೋರೋ ಏನೋ ನನಗೂ ಗೊತ್ತಿಲ್ಲ. ಹೋಗಿ ನೋಡೋಣ ಎಷ್ಟು ಜನ ಇದ್ದಾರೆ, ಏನು ಕತೆ ಏನು ಅಂತ. ನನ್ನ ಪ್ರಕಾರ ಸ್ವಲ್ಪ ಜನ ಇರಬೇಕು ಅಷ್ಟೇ, ಬಿಟ್ಟರೆ ತುಂಬ ಜನ ಇರೋಕ್ಕಂತೂ ಚಾನ್ಸೇ ಇಲ್ಲ. ಮ್ಯಾಪ್ ಎಲ್ಲ ಆಫ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಅಂತ. ಇಲ್ಲೇ ರೈಟ್ ಅಂತ ಕಾಣಿಸುತ್ತೆ, ಇಲ್ಲೇ ಬೋರ್ಡ್ ಹಾಕಿದ್ದಾರೆ. ಸ್ವಲ್ಪ ರೋಡ್ ಮಿಸ್ ಆಗಿತ್ತು. ಆಫ್ ರೋಡು ಟ್ರಯಲ್ ಅಂತ ಕಾಣಿಸ್ತಾ ಇದೆ ಇಲ್ಲಿಂದ ನೋಡೋದಾದರೆ. ಓಹೋಹೋ, ತುಂಬ ಆಫ್ ರೋಡ್ ಇದೆ ಇಲ್ಲಿ ಹೋಗ್ಬೋದು, ಹೋಗಬಾರ್ದು ಅಂತೇನಿಲ್ಲ, ಆರಾಮಾಗಿ ಹೋಗುತ್ತೆ ಬೈಕು. ಆದರೆ ಒಂದು ಒಳ್ಳೆ ಆಫ್ ರೋಡ್ ಎಕ್ಸ್ಪೀರಿಯನ್ಸು ಅಂತ ಕಾಣಿಸ್ತಾ ಇದೆ ಇಲ್ಲಿಂದ. ನೋಡಿ ಎಷ್ಟು ದೊಡ್ಡ ಆಫ್ ರೋಡ್ ಇದೆ ಅಂತ ಇಲ್ಲಿ. ಇಂಥ ಒಂದು ಆಫ್ ರೋಡ್ ಇರೋ ಥರ ಬೆಟ್ಟ ಬೆಂಗಳೂರು ಹತ್ರ ಇದೆ ಅಂತ ಗೊತ್ತೇ ಇರಲಿಲ್ಲ. ಇವಾಗ ಗೊತ್ತಾಯಿತು. ಆದರೂ ಜಾಗ ಮಾತ್ರ ನನಗೆ ಭಾಳ ಇಷ್ಟ ಆಯಿತು. ಮೇಲೆ ಹೋಗ್ಬಿಟ್ಟು ನೋಡಬೇಕು ಇನ್ನು ಯಾವ ಥರ ಇದೆ ಅಂತ. ನೋಡಿ ಆಫ್ ರೋಡ್ ಯಾವ ಥರ ಅಂತ. ಜಾರೇ ಹೋಗ್ತಾ ಇದೆ ಬೈಕು ಇವಾಗ. ನೋಡಿ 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 ಯಾವ ಥರ ಜಾರ್ತಾ ಇದೆ ಅಂತ. ನೋಡಿ ಗೆಳೆಯರೆ ಯಾವ ಥರ ರೋಡು ಇದೆ ಅಂತ. ನಿಮ್ಮ ಹತ್ರ ಏನಾದರೂ ಆಫ್ ರೋಡ್ ಬೈಕ್ ಇದ್ದರೆ ಇನ್ನೂ ಆರಾಮಾಗಿ ಈಸಿಯಾಗಿ ಹೋಗ್ಬೋದು. ಇದು ಸ್ವಲ್ಪ ಸ್ಟ್ರಗಲ್ ಆಗುತ್ತೆ ಈ ಬೈಕ್, ಯಾಕೆಂದರೆ ಇದು ಆಫ್ ರೋಡ್ ಬೈಕ್ ಅಲ್ಲ. ಇಲ್ಲಿನ ಇವಾಗಿನ ವೆದರು ಕೂಡ ತುಂಬ ಚೆನ್ನಾಗಿದೆ. ತುಂಬ ಚಳಿಯಾಗಿ ಮಂಜಿದೆ. ಇನ್ನೂ ಸೂರ್ಯ ಮೇಲೆ ಬಂದಿಲ್ಲ. ಕೇವಲ 7:30 ಆಗಿದೆ ಅಷ್ಟೇ ಇವಾಗ.
ಗೆಳೆಯರೆ, ಇವಾಗ ಫುಲ್ ಮೇಲ್ಗಡೆ ಬಂದಿದ್ದೀವಿ ಬೈಕ್ ಪಾರ್ಕಿಂಗ್ ಹತ್ರ. ಯಾರೋ ಟೆಂಟ್ ಸ್ಟೇನು ಮಾಡಿದ್ರು ಅಂತ ಕಾಣಿಸುತ್ತೆ. ಟೆಂಟ್ ಸ್ಟೇ ಮಾಡೋಕ್ಕೆ ಕೂಡ ಇದು ತುಂಬ ಚೆನ್ನಾಗಿರೋ ಜಾಗ. ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ, ಏನೂ ಇಲ್ಲ. ತುಂಬ ಶಾಂತವಾದ ಒಂದು ಜಾಗ. ಬೈಕು ಸ್ವಲ್ಪ ಇದೆ, ಒಂದು 8-10 ಬೈಕ್ ಇದೆ. ಸ್ವಲ್ಪ ಜನ ಬಂದಿದ್ದಾರೆ ಅಂತ ಕಾಣಿಸುತ್ತೆ. ಪಾರ್ಕಿಂಗ್ ಮಾಡೋಣ ಇವಾಗ. ಇಲ್ಲಿ ನಿಮಗೆ ಯಾವುದೇ ರೀತಿಯ ಎಂಟ್ರಿ ಫೀ, ಪಾರ್ಕಿಂಗ್ ಫೀ ಯಾವುದೂ ಇಲ್ಲ. ಫುಲ್ ಫ್ರೀ, ಎಲ್ಲನೂ ಫ್ರೀ. ಇವಾಗ ನೋಡೋಣ ವ್ಯೂ ಯಾವ ಥರ ಇದೆ ಅಂತ. ನೋಡಿ ಎಷ್ಟು ಫಾಗಿಂದ ತುಂಬಿಕೊಂಡಿದೆ ಅಂತ ಪ್ಲೇಸು. ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿಂದ ಮೇಲ್ಗಡೆ ಯಾವ ಥರ ಇದೆ ಅಂತ ಹೋಗ್ಬಿಟ್ಟು ನೋಡಬೇಕು, ಯಾವ ಥರ ಕಾಣಿಸುತ್ತೆ ಅಂತ. ಇಲ್ಲೇ ಒಂದು ಕೆಳಗಡೆನೂ ಒಂದು ಚೆನ್ನಾಗಿರೋ ಪ್ಲೇಸ್ ಇದೆ ಅಂತ ಕಾಣಿಸುತ್ತೆ. ಬರೀ ಕಾಡುಗಳೇ ಕಾಣ್ತಾ ಇದೆ. ನೋಡಿ ಸ್ನೇಹಿತರೆ, ನಾವಿವಾಗ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಇದು ತುಂಬ ದೊಡ್ಡದಾಗಿರೋ ಟ್ರೆಕ್ಕಿಂಗ್ ಏನಲ್ಲ, ಒಳ್ಳೆ ಅರೇಂಜ್ಮೆಂಟ್ ಕೂಡ ಮಾಡಿದ್ದಾರೆ. ಇವಾಗ ಇದು ಸದ್ಯ ಮಾಡಿರೋದು ಸ್ಟೆಪ್ಸ್ ಮಾಡಿದ್ದಾರೆ. ಆರಾಮಾಗಿ ಯಾರು ಬೇಕಾದರೂ ಹೋಗ್ಬೋದು. ಜಸ್ಟ್ ಒಂದು ಅರ್ಧ ಗಂಟೆ 1 ಗಂಟೆ ಟೈಮ್ ಸಾಲುತ್ತೆ ಅಂತ ಕಾಣಿಸುತ್ತೆ ನೋಡಿದ್ರೆ. ಯಾಕೆಂದರೆ ತುಂಬ ಜಾಗ ಮೇಲೆ ಇಲ್ಲ. ಇದು ಸುಮಾರು, ಈ ನಾರಾಯಣಗಿರಿ ಸುಮಾರು 3800 ಅಡಿಗಳಷ್ಟು ಸಮುದ್ರ ಮಟ್ಟಕ್ಕಿಂತ ಎತ್ತರ ಇದೆ ಪ್ಲೇಸು. ನೋಡಿ ಸುತ್ತಲೂ ತುಂಬ ಮಂಜು. ಆದರೆ ಇಲ್ಲಿ ಒಂದು ಸ್ಟೆಪ್ಸ್ ಮಾಡಿಬಿಟ್ಟು ಅದ್ಭುತವಾದಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಯಾವುದೇ ಸ್ಟ್ರಗಲ್ ಮಾಡಬೇಕಾಗಿಲ್ಲ ನೀವು ಕ್ಲೈಂಬ್ ಮಾಡೋಕ್ಕೆ, ಟ್ರೆಕ್ಕಿಂಗ್ ಮಾಡೋಕ್ಕೆ. ಸುತ್ತಲೂ ಸಿಕ್ಕಾಪಟ್ಟೆ ಮಂಜಿರೋದ್ರಿಂದ ಏನೂ ಕಾಣ್ತಾ ಇಲ್ಲ ನಮಗಂತೂ. ನೋಡಿ ಎಷ್ಟು ಸುಂದರವಾಗಿದೆ ಬೆಟ್ಟ ಅಂತ. ಇದಕ್ಕೆ ನಾರಾಯಣಗಿರಿ ಅಂತ ಒಂದೇ ಹೆಸರಲ್ಲ, ಅದಕ್ಕೆ ಇನ್ನೊಂದು ಹೆಸರು ಇದೆ. ಲಕ್ಷ್ಮೀನಾರಾಯಣ ಬೆಟ್ಟ ಅಂತಲೂ ಇದೆ. ಯಾಕೆಂದರೆ ಇದರ ಬೆಟ್ಟದ ಮೇಲ್ಗಡೆ ಲಕ್ಷ್ಮೀನಾರಾಯಣ ದೇವಸ್ಥಾನ ಇರೋದ್ರಿಂದ ಈ ಹೆಸರು ಕೂಡ ಈ ಬೆಟ್ಟಕ್ಕಿದೆ. ನಾನು ಆಗಲೇ ಹೇಳಿದಾಗೆ ಇದ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರಲ್ಲ. ಈ ಬೆಟ್ಟದ ಬಗ್ಗೆ ಬಹಳ ಒಂದು ಅದ್ಭುತವಾದಂಥ ಜಾಗ. ಬೆಂಗಳೂರಿಂದ ಹತ್ತಿರದಲ್ಲೇ ಇರುವಂಥ ಒಂದು ಅದ್ಭುತವಾದಂಥ ಜಾಗ ಅಂತಲೇ ಹೇಳ್ಬೋದು. ನೋಡಿ ಗೆಳೆಯರೆ, ನಾನು ಆವಾಗ ಹೇಳಿದಾಗೆ ಅಲ್ಲಿ ನಿಮಗೆ ದೇವಸ್ಥಾನ ಕಾಣಿಸ್ತಾ ಇದೆ, ಅದೇನೇ ಲಕ್ಷ್ಮೀ ನಾರಾಯಣ ದೇವಸ್ಥಾನ. ಆ ದೇವಸ್ಥಾನದ ಹತ್ರನೇ ಹೋಗೋಣ, ಯಾವ ಥರ ಇದೆ ದೇವಸ್ಥಾನ ಅಂತ ನೋಡೋಣ. ಜನ ಯಾರು ಕಾಣಿಸ್ತಾ ಇಲ್ಲ, ಕೆಲವು ಜನ, ಒಂದು 15-20 ಜನ ಇದ್ದಾರೆ ಅಷ್ಟೇ. ಈ ದೇವಸ್ಥಾನನೂ ಕೂಡ ಎಲ್ಲ ದಿನ ನಿಮಗೆ ಓಪನ್ ಇರಲ್ಲ. ಇದು ಕೇವಲ ಶನಿವಾರ ಮಾತ್ರ ಓಪನ್ ಮಾಡ್ತಾ ಇರುತ್ತೆ. ಬಹಳ ಒಂದು ಚಿಕ್ಕದಾದಂಥ ದೇವಸ್ಥಾನ, ಆದರೆ ದೇವಸ್ಥಾನ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗಿ ನೋಡೋಣ ಪ್ರಯತ್ನ ಮಾಡೋಣ, ದೇವರೇನಾದರೂ ಕಾಣ್ತಾನ ಅಂತ. ನೋಡಿ, ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ, ನಾರಾಯಣಗಿರಿ ಬೆಟ್ಟ, ಜಾಲಮಂಗಲ ಅಂತ ಬರ್ಕೊಂಡಿದೆ. ಅದು ನಾರಾಯಣಗಿರಿ ಬೆಟ್ಟದ ಒಂದು ಕಡೆ ಆದರೆ ಇದು ಇನ್ನೊಂದು ಕಡೆಯಿಂದ ಕಾಣುವಂಥ ಒಂದು ವ್ಯೂ. ಅಲ್ಲಿ ನೋಡಿ ತುಂಬ ದೊಡ್ಡದಾದಂಥ ಒಂದು 100-200 ಎಕರೆಯಲ್ಲಿರುವಂಥ ಸೋಲಾರ್ ಪವರ್ ಪ್ಲಾಂಟ್ ಕೂಡ ಕಾಣ್ತಾ ಇದೆ. ಇಲ್ಲಿಂದ ಗೋಪುರದಲ್ಲಿ ಕಾಣಲ್ಲ, ನನಗೆ ಕಾಣ್ತಾ ಇದೆ ಅಷ್ಟೇ. ತುಂಬ ಚೆನ್ನಾಗಿರುವಂಥ ಒಂದು ಅದ್ಭುತವಾದಂಥ ಜಾಗ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಯಾವ ಥರ ಗ್ಲಾಸ್ ಪೀಸು ಎಣ್ಣೆ ಕುಡಿದ್ಬಿಟ್ಟು ಹೇಗೆ ಗೊತ್ತಾಕಿದ್ದಾರೆ, ಬಾಟ್ಲಿ ಗ್ಲಾಸ್ ಪೀಸ್ ಎಲ್ಲ. ಅವ್ರ ಬಗ್ಗೆ ಹೇಳಿ ಏನೂ ಪ್ರಯೋಜನ ಇಲ್ಲ. ನಿಮಗೆ ಈ ಬೆಟ್ಟದಲ್ಲಿ ಯಾರೂ ಫಾರೆಸ್ಟ್ ಆಫೀಸರ್ಸು ಯಾರೂ ಇಲ್ಲದೆ ಇರೋದ್ರಿಂದ ಈ ಥರ ಆಗ್ತಾಯಿದೆ. ನೋಡಿ, ಕಿಂಗ್ಫಿಷರ್ ಅಡ್ವರ್ಟೈಸ್ಮೆಂಟ್ ಎಲ್ಲ ಮಾಡಿರೋ ಥರ ಕಾಣಿಸ್ತಾ ಇದೆ. ಅರಣ್ಯ ಇಲಾಖೆಯವರು ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ರೆ ಇಂಥದನ್ನೆಲ್ಲ ತಡೆಗಟ್ಟಬಹುದು. ನೀವು ಈ ವಿಡಿಯೋನ ತುಂಬ ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸುಂದರವಾದಂಥ ಒಂದು ಜಾಗ. ಸಾಧ್ಯ ಆದರೆ ಇನ್ನೊಂದು ಸಲ ನೀವು ಕೂಡ ಭೇಟಿ ನೀಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇದೇ ಥರ ಅನ್ಎಕ್ಸ್ಪ್ಲೋರ್ಡ್ ಆಗಿರುವಂಥ ಪ್ಲೇಸನ್ನು ನಿಮಗೆ ತೋರಿಸ್ತಾನೆ ಇರ್ತೀನಿ.